ಆವಾಗ ಇನ್ನೂ ಅಷ್ಟಿಲ್ಲ ಸರ್, ಇನ್ನೂ ಕಷ್ಟದಲ್ಲೇ ಇದ್ವಿ. ಸೊ ನಮ್ಮ ತಂಗಿ ಮದುವೆ ಬೇರೆ ಬಂತು, ಮತ್ತು ಮನೇಲಿ ಕಡೆ ಕಷ್ಟ, ಆವಾಗೆಲ್ಲ 25,000 ಚೀಟಿ ಹಾಕ್ಕೊಂಡು. ಸೊ ನಾವು ನಮಗೆ ಈ ಕನ್ನಡದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು. ಇದೆಲ್ಲ ಸರ್ ಸೀರಿಯಲ್ ಸೆಟಪ್ಗಳು ಸರ್, ಸೀರಿಯಲ್ಗೆ ಯಾವಾಗದು ಅಂತ ಸೆಟಪ್ ಕೊಡೋದು. ನಮಗೆ ಎಲ್ಲ ಸೀರಿಯಲ್ ಸೆಟಪ್ ಇದು, ಇದ್ರ ಲೆನ್ಸ್ಗಳಿರುತ್ತೆ C3, ಅದು 70-200. ನಮ್ಮ ತಂದೆಯವರೇ ನಮ್ಗೆ ಕಾರಣ ಅನ್ಸುತ್ತೆ ಹಿಂಗೆಲ್ಲ ಆಗ್ಬೇಕಾದ್ರೆ, ಅವ್ರು ಹಂಗೆಲ್ಲ ಕೆಟ್ಟದಾಗ ಹಾಡಾಗಲಾಗಿ ನಾವಂದರೆ ಎಷ್ಟು ದಿನ ಆಗಲಿ, ನಮ್ಗೆ ಎಂಥ ಕಷ್ಟ ಆಗಲಿ, ನಮ್ಗೆ ಇಲ್ಲಿ ಮನೆ ಕಡೆ ಪ್ರಾಬ್ಲಮ್ ಇತ್ತಲ್ಲ, ಇದನ್ನು ಸರಿ ಮಾಡಿಸ್ಕೋಬೇಕು ಅಂದರೆ ನಾನು ದುಡಿಬೇಕು ಏನಾದರೂ. ಆವಾಗ ಇನ್ನೂ ಅಷ್ಟಿಲ್ಲ ಸರ್, ಅವಾಗ ಇನ್ನೂ ಕಷ್ಟದಲ್ಲೇ ಇದ್ವಿ. ಸೊ ನಮ್ಮ ತಂಗಿ ಮದುವೆ ಬೇರೆ ಬಂತು, ಅಟ್ಟ ಮನೇಲಿ ಕಡೆ ಕಷ್ಟ, ಆವಾಗೆಲ್ಲ 25,000 ಚೀಟಿ ಹಾಕ್ಕೊಂಡು. ಆ ಟೈಮಲ್ಲಿ ನಮ್ಮ ತಮ್ಮದಿರು ಆವಾಗ ತಾನೇ ಅವ್ರನ್ನ ಎಲ್ಲ ಸಣ್ಣ ಪುಟ್ಟ ಕೆಲಸಗಳು ಸೇರಿಸಿ ಆಮೇಲೆ ಅವ್ರನ್ನ ಚೂರು ಮಾಡೋಕ್ಕೆ ಶುರು ಮಾಡಿದ್ರು. ಆಮೇಲೆ ನಾನು ಅಲ್ಲಿವರೆಗೂ 5-7 ವರ್ಷ ಏನು ಮಾಡಿದ್ದೆ, ಆ ದುಡಿಮೆ ಎಲ್ಲ ತಂಗಿ ಮದುವೆ ಹೊರಟಾಯ್ತು, ಹಂಗಾಯಿತು. ಸೊ ಹಿಂಗೆ ಮಾಡ್ಕೊಂಡು ಸರ್ವೆ ಸರ್ವೆ ನಿಧಾನಕ್ಕೆ ಮೇಲೆ ಸ್ವಲ್ಪನೇ ಮಾಡ್ಕೊಂಡು ಬಂದ್ವಿ. ಆ NGO ಕಂಪ್ನಿ ಶೂಟ್ಗೆ ಹೋದಾಗ ಅದು ಆವಾಗ 2-3 ವರ್ಷ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ಕ್ಯಾಮ್ರಾಮನ್ನಾಗಿ ತುಂಬ ಒಳ್ಳೆ ಕ್ರಿಯೇಟಿವ್ ಆಗಿಲ್ಲ ಮಾಡಿಕೊಂಡು ಕೆಲಸ ಕಲ್ತ್ಕೊಂಡೆ. ಕೆಲಸ ಕಲ್ತ್ಮೇಲೆ ಅಲ್ಲಿಂದ ಬಂದ ತಕ್ಷಣ ಒಂದು ಡಿಸ್ಕವರಿ ಕರ್ನಾಟಕ ಅಂತ ಒಂದು ಇದು ಮಾಡಿದ್ವಿ. ಆಮೇಲೆ ಆರ್ ಕಾಮಿಡಿಯಿಂದ ಆಫರ್ ಬಂತು. ಸೀರಿಯಲ್ ಹೆಸರು ಇಲ್ಲೇ ಇದೆಯಲ್ಲ, ಇದೆಯಲ್ಲ ಸರ್, ಶುಭಮಂಗಳ. ಶುಭಮಂಗಳ ಅಂತ ಸೀರಿಯಲ್ಲು. ಶುಭಮಂಗಳಾಗ ಕ್ಯಾಮ್ರಾಮನ್ನಾಗಿ ಬೇಕು ಬಾ ಅಂತ ಕರೆದ್ರು ಗಿರೀಶ್ ರೆಡ್ಡಿಯವರು, ಅವಾಗ ಹಯೋಧನ ಅವರು ಡೈರೆಕ್ಟ್ರು. ಸರಿ, ಆ ಸೀರಿಯಲ್ಗೆ ನಾನು ಕ್ಯಾಮ್ರಾಮನ್ನಾಗಿ ಹೋದೆ. ಅದೊಂದಷ್ಟು ದಿನ ಮಾಡಿದೆ. ಅಲ್ಲಿ ಒಳ್ಳೆ ನನಗೆ ಮತ್ತು ಹಯೋಧನವ್ರಿಗೆ ಒಳ್ಳೆ ಬಾಂಡಿಂಗ್ ಆಯಿತು. ತುಂಬ ಸ್ಪೀಡಾಗಿ ವರ್ಕ್ ಮಾಡ್ತೀಯ ಕುಮಾರ್, ನೀವು ನನ್ನ ಜೊತೆ ಇದೆ, ನನ್ನ ಹೆಸರು ಕುಮಾರ್ ಗೌಡನ ಆಗಬಾರ ಅಂತ ಆವಾಗ ಸೀರಿಯಲಲ್ಲಿ ಹೆಸರು ಇದಾಕ್ಸ್ಕೊಂಡೆ. ಸೊ ಅವಾಗಿಂದ ನಾನು ಒಂದು ಸ್ಪೀಡಾಗಿ ಕೆಲಸ ಮಾಡ್ತೀರಾ ಹಿರಿ ಜೊತೆಯಲ್ಲಿ ಅಂತ ನನಗೆ ಪರ್ಮನೆಂಟಾಗಿ ಆಯೋಧನವರು ಮಾಡಿದ್ವಿ. ಅದಾದಮೇಲೆ ಅಗ್ನಿಸಾಕ್ಷಿ ಅಂತ ಒಂದು ಸೀರಿಯಲ್ ಮಾಡಿದೆ. ಅಗ್ನಿಸಾಕ್ಷಿ ಅಂದ್ಬಿಟ್ಟು ಒಳ್ಳೆ ಹೆಸರು ತಂದುಕೊಡ್ತು ಅದನ್ನು. ಅದು ಒಳ್ಳೆಯ ಸೀರಿಯಲ್, ಅದನ್ನು ಮಾಡಿದೆ. ಹಂಗೆ ಮಾಡ್ಕೊಂಡು ಆವಾಗ ಶುಭಮಂಗಳ ಮಾಡೋ ಟೈಮಲ್ಲಿ ನಾನು ಕ್ಯಾಮ್ರಾ ಹಾಕಿದೆ. ಸ್ವಲ್ಪ ಚಿಕ್ಕಮ್ಮೆ 12-13 ವರ್ಷ ಆಯಿತು. ಆವಾಗ ಕ್ಯಾಮ್ರಾ ಇನ್ವೆಸ್ಟ್ ಮಾಡಿದೆ. ಕ್ಯಾಮ್ರಾ ಇನ್ವೆಸ್ಟ್ ಮಾಡಿ ನಮ್ಮ ಯಾರೋ ಒಬ್ಬರ ಜೊತೆಗೆ ಪಾರ್ಟ್ನರ್ಶಿಪ್ಪಲ್ಲಿ ಕ್ಯಾಮ್ರಾ ಬಿಸ್ನೆಸ್ ಶುರು ಮಾಡಿದೆ. 5D Mark III Mark III ಶುರು ಮಾಡಿದ್ದು. ಶುರು ಮಾಡಿದೆ, ಅದು ಚೆನ್ನಾಗಿ ಕ್ಲಿಕ್ ಆಯಿತು. ಅವ್ರ ಪಾರ್ಟ್ನರ್ ಇದ್ದವರು ಸ್ವಲ್ಪ ದುಡ್ಡು ಚೆನ್ನಾಗಿ ಬರೋಕ್ಕೆ ಶುರು ಆಯಿತು. ಈ ಪಾರ್ಟ್ನರ್ಶಿಪ್ ಬೇಡ ಬೇಡಪ್ಪ, ನಾನೇ ಇಟ್ಕೋತೀನಿ, ನಿಂಗೆ ದುಡ್ಡು ಕೊಟ್ಬಿಡ್ತೀನಿ ಅಂದರು. ಸುಲೆಗ ಅಂತ ಅವರು, ಸರಿ ಸರ್ ಆಯಿತು ದುಡ್ಡೇ ಕೊಡಿ ಅಂತ ದುಡ್ಡಿಸ್ಕೊಂಡು ನಾನು ಬಳಸ್ಕೊಳ್ಳಿಲ್ಲ. ಆ ದುಡ್ಡು ಜೊತೆಗೆ ಇನ್ನು ಸ್ವಲ್ಪ ಹಾಕಿ ನಾನೇ ಹೊಸ ಸೆಟಪ್ ಮಾಡಿಕೊಂಡೆ. ಆ ಒಂದು ಸೆಟಪಿಂದ ಹಂಗೆ ಮಾಡ್ತಾ ಜೊತೆಗೆ ನಾನು ವರ್ಕ್ ಮಾಡಿಕೊಂಡು ಅದನ್ನು ಮಾಡಿಕೊಂಡು ಅಗ್ನಿಸಾಕ್ಷಿ ಸೀರಿಯಲ್ಲೂ ಮಾಡಿಕೊಂಡು ಈ ಕಡೆ ಕ್ಯಾಮ್ರಾ ಬಿಸ್ನೆಸ್ಸು ಮಾಡಿಕೊಂಡು ಎರಡೂ ಮಾಡಿಕೊಂಡು ಒಂದು ಜೀವನ ಚೆನ್ನಾಗಿ ರೂಪಿಸ್ಕೊಂಡೆ. ನನಗೆ ಮನೆ ಕಡೆ ಸಮಸ್ಯೆ ಇತ್ತಲ್ಲ, ನಾನು ಏನಾದರೂ ಮಾಡಲೇಬೇಕು ಅನ್ನೋ ಹಠ. ಆ ಸಮಸ್ಯೆಯಿಂದ ನಾನು ಹೊರಗೆ ಬರಬೇಕು ಅಂದರೆ ಬ್ಯಾಕ್ ಸಪೋರ್ಟ್ ಏನು ಇರಲಿಲ್ಲ ಆ ಟೈಮಲ್ಲಿ. ನಾನು ಹೊರಗಡೆ ಬಂದಾಗ ಏನು ಬ್ಯಾಕ್ ಸಪೋರ್ಟ್ ಇರಲಿಲ್ಲ. ನಾನು ಹೇಳಿದೆ 50 ರೂಪಾಯಿ ನಮ್ಮ ಅವ್ವ ಕೊಟ್ಟಿದ್ದು. 50 ರೂಪಾಯಿಯಿಂದ ನನ್ನ ಜೀವನ ರೂಪಿಸ್ಕೊಂಡು ಆ 50 ರೂಪಾಯಿ ನನಗೆ, ನಾನು ಇವಾಗಲೂ ನಮ್ಮ ಅವನಿಗೆ ಯಾಕೆ ಇದು ಮಾಡ್ತೀನಿ ಅಂದರೆ, ಅವ್ರ ಕೈಯಿಂದ ಕೊಟ್ಟ ದುಡ್ಡು ನನಗೊಂದೇನೋ ಒಂದು ಆಸರೆ ಆಯಿತು ಅಂತ ನನಗೆ ಭಾಳ ಇದೈತೆ. ಆಮೇಲೆ ಈ ಥರ ಮಾಡ್ಕೊಂಡು ತುಂಬ ಶ್ರಮ ಪಟ್ಟಿದ್ದೀವಿ ಸರ್. ಶ್ರಮ ಇದೆ, ಅಷ್ಟು ಸುಲಭವಾಗಿ ಈಗಿರೋ ಕಾಂಪಿಟೇಷನಲ್ಲಿ ಮಾಡೋಕ್ಕೆ ಕಷ್ಟ ಇದೆ. ಆಮೇಲೆ ಶ್ರಮ ಮತ್ತು ಶ್ರದ್ಧೆ. ನಾನು ಆಫೀಸ್ ಬಾಯ್ ಕೆಲಸ 2-3 ವರ್ಷ ಮಾಡಿದೆ. ಆ 2-3 ವರ್ಷ ನಾನಾಗ್ಬಿಡ್ಲಿಲ್ಲ, ಸ್ಟುಡಿಯೋ ಕ್ಲೋಸ್ ಆಗೋಯ್ತು. ನಾನು ಅಲ್ಲೇ ಎಡಿಟರ್ ಆಗೋಣ ಅಂತ ಇದ್ದಿದ್ದು. ಅಲ್ಲೇ ಏನಾದರೂ ಅವರು ನೋಡ್ಕೋತೀನಿ ಚೆನ್ನಾಗಿರು ಅಂದಿದ್ರು, ಇರ್ತಿದ್ದೆ. ಬಟ್ ಸ್ಟುಡಿಯೋನೇ ಮುಚ್ಕೊಂಡ್ಬಿಟ್ರು, ಅವರು ಸಾಲಾಗಿಲ್ಲ ಮಾಡ್ಕೊಂಡು. ಅಲ್ಲ ಇರ್ತಿದ್ದೆ, ಎಡಿಟರ್ ಆಗೋಣ ಅಂದ್ಕೊಂಡಿದ್ದೆ. ಅಲ್ಲೇ ಎಡಿಟರ್ ಆದರೆ ಅಲ್ಲೇ ಮಾಡೋಣ ಅಂತ. ಸೊ ಆಲ್ ಎಡಿಟಿಂಗ್ ಲೈನು ತಪ್ಪೋಯ್ತು ಅರ್ಧಂಬರ್ಧ, ಅದನ್ನು ಸಂಪೂರ್ಣ ಕಲಿತು ಏನು ಮಾಡೋಕ್ಕಾಗಲಿಲ್ಲ. ಸೊ ಕ್ಯಾಮ್ರಾಮನ್ನಾಗಿ ಮಾಡೋಕ್ಕೆ ಹೋದೆ. ಆಮೇಲೆ ಕ್ಯಾಮ್ರಾಮನಲ್ಲಿ ಅದೇ ಅಗ್ನಿಸಾಕ್ಷಿ ಮಾಡಿದೆ. ಅಗ್ನಿಸಾಕ್ಷಿ ಸೀರಿಯಲ್ ಮಾಡಬೇಕಾದ್ರೆ ಆವಾಗ ಆ ಕಲರ್ಸ್ ಕನ್ನಡ ಚಾನಲಲ್ಲಿ ಯಾರಿಗೂ ಟೆಕ್ನಿಷಿಯನ್ಸ್ಗೆ ಅವಾರ್ಡ್ ಇರಲಿಲ್ಲ. ಫಸ್ಟ್ ಕ್ಯಾಮ್ರಾಮನ್ ಅವಾರ್ಡ್ ನನಗೆ ಸಿಕ್ತು. ಅಲ್ಲಿಂದ ಕ್ಯಾಮ್ರಾಮನ್ ಅವಾರ್ಡ್ಗಳು ಕೊಡೋಕ್ಕೆ ಶುರು ಮಾಡಿದ್ರು ಕಲರ್ಸ್ ಕನ್ನಡದಲ್ಲಿ, ಅನುಬಂಧ ಅವಾರ್ಡ್ ಅಂತ. ಇದು ನಮಗೆ ಅಲ್ಲಿ ಕಲರ್ಸ್ ಕನ್ನಡದಲ್ಲಿ ಫಸ್ಟ್ ಅವಾರ್ಡ್ ಇದು ನನಗೆ, ಬೆಸ್ಟ್ ಕ್ಯಾಮ್ರಾಮನ್ ಅಂತ. ಆಮೇಲೆ ಸೀರಿಯಲ್ಸ್ ನೋಡಿದ್ವಲ್ಲ ಸರ್, ನಾನು ಅಷ್ಟೊತ್ತಿಗಾಗಲೇ 5,000 ಕ್ಯಾಮ್ರಾಮನ್ ವರ್ಕ್ ಮಾಡಿದ್ದೆ ಇಲ್ಲಿ. ಏನು ಮಾಡಿದ್ರು ಆಮೇಲೆ ಅಲ್ಲಿ ಸೀರಿಯಲಲ್ಲಿ ಎಷ್ಟೇ ಮಾಡಿದ್ರು ಇದು ಮಾಡೋ ಸಿನಿಮಾ ಮಾಡೋಣ ಅಂತ ಆಸೆ ಬಂತು. ಆಮೇಲೆ ಒಂದೆರಡು ಸಿನಿಮಾಗಳು ಮಾಡಿದೆ. ಈಗ ಅನರ್ಥ ಅಂತ ಮೊನ್ನೆ ಒಂದು ರಿಲೀಸ್ ಆಯಿತು, ಸಿನಿಮಾನು ಮಾಡಿದೆ. ಅಂದರೆ ಇವಾಗ ಸಿನಿಮಾ ಕತೆ ನಮ್ಗೆ ಗೊತ್ತಲ್ಲ ಸರ್, ಎಂಥ ಸಿನಿಮಾ ಮಾಡಿದ್ರು ಜನನೇ ಥಿಯೇಟ್ರಿಗೆ ಬರ್ತಾಯಿಲ್ಲ, ಅದುರಂತ. ಸೊ ನಾವು ನನಗೆ ಈ ಕನ್ನಡದಲ್ಲಿ ಏನಾದರೂ
ಸಾಧನೆ ಮಾಡಬೇಕು, ಏನಾದರೂ ಮಾಡಬೇಕು ಅಂತ. ನಾವು ಅವಾಗ ಪ್ರೀತಿ ಇಲ್ಲದ ಮೇಲೆ ಮಾಡಬೇಕಾದ್ರೆ ನಿಜ ಹೇಳಿದ್ರೆ ನಂಬ್ತೀರಾ, ಸುಳ್ಳು ನಂಬ್ತೀರಾ? ಈಗ ಹೆಂಗೂ ರೆಕಾರ್ಡ್ ಆಗ್ತಿದೆ, ಎಷ್ಟಾದ್ರು ನಾವು ಮಾತಾಡ್ಕೋತಾ ಇದ್ವಿ ನವೀನ್ ಅವರು. ನವೀನ್ ನಾವು ಎಷ್ಟೋ ಸಲ ನನ್ನ ಗಾಡೀಲಿ ಬೈಕಲ್ಲಿ ಡ್ರಾಪ್ ಮಾಡೋದು, ನನ್ನ ಹತ್ರ ಗಾಡಿ ಇರಲಿಲ್ಲ ಅವಾಗ, ನಾನು ಸೌಂಡ್ ಎಕ್ಸ್ಟ್ರಾ ಕೆಲಸ ಮಾಡಬೇಕಾದ್ರೆ. ಅವಾಗ ಅವ್ರು ಹೇಳ್ತಿದ್ರು, ನಿನ್ನ ಕನ್ನಡ ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು ಅಂದ್ರೆ ಆಗಲ್ಲಮ್ಮ, ನಾವೇ ಏನಾದರೂ ಮಾಡಬೇಕು, ಮಾಡ್ತೀನಿರು ಅಂತಿದ್ರು. ಬಟ್ ಈ ಮಟ್ಟಕ್ಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಬಟ್ ತುಂಬ ಒಳ್ಳೆ ಅವ್ರ ನಿರ್ಧಾರ ಅಚಲವಾಗಿತ್ತು. ನಾವು ಅಷ್ಟೇ, ನಾನು ಗೆಲ್ಲಬೇಕು ನಿಲ್ಲಬೇಕು ಅಂತಿದ್ದು ನನಗೂ ಇದು. ಬಟ್ ನನಗೆ ಅಷ್ಟು ದೊಡ್ಡ ಮಾಡೋಕ್ಕೆ ನಾವು ಕಲಾವಿದ್ರಲ್ವಲ್ಲ ಸರ್, ನಾವು ತೆರೆ ಹಿಂದೆ ಕೆಲಸ ಮಾಡೋದು, ಕ್ಯಾಮ್ರಾಮನ್ ಈ ಥರ ಮಾಡ್ಕೊಂಡ್ಬಂದ್ವಿ. ಬಟ್ ನಾವು ಅವ್ರು ಕಂಪೇರ್ ಮಾಡೋಕ್ಕಾಗಲ್ಲ, ಅವ್ರ ದೊಡ್ಡ ಸ್ಟಾರ್ ಬಿಡಿ. ಬಟ್ ಇವತ್ತು ದೊಡ್ಡ ಸ್ಟಾರು ನವೀನ್ ಅವರು. ಆ ದಿನಗಳನ್ನ ನೆನೆಸ್ಕೊಂಡಾಗ, ಜೊತೆಲಿದ್ದಾಗ ನಾವು ಯಾರು ಏನಾಗ್ತೀವಿ ಅಂತ ಹೆಂಗೆ ಗೊತ್ತಿತ್ತು ಸರ್? ಸೊ ಲೈಫನ್ನ ಹಿಂಗೆ ಕಷ್ಟಪಟ್ಕೊಂಡು ಮಾಡಿಕೊಂಡು ನಮ್ಮ ತಂದೆಯವ್ರನ್ನ, ನಮ್ಮ ತಂದೆಯವರೇ ನಮ್ಗೆ ಕಾರಣ ಅನ್ಸುತ್ತೆ ಹಿಂಗೆಲ್ಲ ಆಗಬೇಕಾದ್ರೆ. ಅವ್ರು ಹಂಗೆಲ್ಲ ಕೆಟ್ಟದಾಗ ಹಾಳಾಗ್ಲಾಗಿ ನಾವು, ನಮ್ಗೆ ಚೆನ್ನಾಗಿ ಎಜುಕೇಷನ್ ಕೊಟ್ಟು ಓದ್ಸಿದ್ರೆ ನಾವು ಬರ್ತಿರ್ಲಿಲ್ಲ, ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ಒಂಥರ ಡಿಸಡ್ವಾಂಟೇಜ್ ಅಂತ ಹೇಳೋಕ್ಕಾಗಲ್ಲ, ಅಡ್ವಾಂಟೇಜ್ ಅಂತ ಹೇಳೋಕ್ಕಾಗಲ್ಲ. ಕೆಲವ್ರ ದೃಷ್ಟಿಯಿಂದ ತಪ್ಪು ಅಂತ ಅಂತೀವಿ, ಕೆಲವ್ರು ಎಲ್ಲ ಮಕ್ಕಳಿಗೆ ಎಲ್ಲಾನು ಕೊಟ್ಟಿರ್ತಾರೆ, ಅವ್ರು ಏನು ಮಾಡೋಕ್ಕಾಗಲ್ಲ. ನಮ್ಗೇನು ಇಲ್ಲ, ಊಟಕ್ಕೆ ಕಷ್ಟ ಸರ್ ನಮಗೆ ಊರಲ್ಲಿ, ಅಂಥ ಕಷ್ಟ ಊಟಕ್ಕೂ ಕಷ್ಟ. ಆ ದಿನಗಳಂತೂ ತುಂಬ ಕಷ್ಟ ಇತ್ತು. ಈಗ ನಾವು ಒಂದು ಜೀವನ ಅತ್ಯುತ್ತಮ ಗುಣಮಟ್ಟದಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದೀನಿ ಸರ್, ಭಗವಂತನ ಆಶೀರ್ವಾದ, ಮಲೆ ಮಹದೇಶ್ವರ ವೀರಭದ್ರೇಶ್ವರನ ಆಶೀರ್ವಾದದಿಂದ ಮಾಡ್ತಾ ಇದ್ದೀನಿ ಸರ್. ಸರ್ ಇವಾಗ ಸೀರಿಯಲ್ಗೆ ಯಾವ ಥರ ಕ್ಯಾಮ್ರಾ ಬೇಕು ಅಂತ ಕೇಳ್ತಾರೆ ಸರ್, ಅದು ಸೆಟಪ್ ನಾನು ರೆಡಿ ಇರುತ್ತೆ. ಅದು FI 5D, ಒಂದು ಮುಂಚೆಲ್ಲ FS 7 ಇತ್ತು, ಈಗ ಡಲ್ ಆಯಿತು, ಈಗ ಎಲ್ಲ FI ಶಿಫ್ಟ್ ಆದರು. FI ಶಿಫ್ಟ್ ಆದಮೇಲೆ ಈಗ ಒಂದು 12-13 ಕ್ಯಾಮ್ರಾಗಳು ಇಟ್ಕೊಂಡು ತುಂಬ ಅದೆಲ್ಲ ಹಿಂದೆ ಹೇಳಿದ್ರೆ ಕತೆ ತುಂಬ ದೊಡ್ಡ ಕತೆ, ಹೇಳ್ತಾನೇ ಇರಬೇಕಾಗುತ್ತೆ ಕತೆ. ಅಂದರೆ ಒಂದೊಂದು ಆಯಾಮಗಳಲ್ಲೂ ಒಂದೊಂದು ಥರ ಸ್ಟೋರಿಗಳು ಹಿಂಗೆ. ಆಮೇಲೆ ಜೀ ಕನ್ನಡ ಫಸ್ಟ್ ಸೀರಿಯಲ್ ಪ್ರೀತಿ ಎಂಬ ಮಾಯೆ ಅಂತ, ಫಸ್ಟ್ ಜೀ ಕನ್ನಡ ಓಪನ್ ಆದಾಗ ಸೀರಿಯಲ್ ಅಂತ ಓಪನ್ ಆದ ಮೊದಲನೇ ಸೀರಿಯಲ್ಲು ನಾನು ಸೌಂಡ್ ಎಕ್ಸ್ಟ್ ಮಾಡಿದ್ದು ಪ್ರೀತಿ ಎಂಬ ಮಾಯೆ ಅಂತ. ಪ್ರೀತಿ ಆದ ಮೇಲೆ ಅದು ETV. ಜೀ ಟಿ ವಿ ಓಪನ್ ಆಗಿತ್ತು ಲೇಟ್. ಅದು ಮೊದಲನೇ ಸೀರಿಯಲ್ ಮಾಡಿದೆ ಪ್ರೀತಿ ಎಂಬ ಮಾಯೆ. ಟೆಲಿಕಾಸ್ಟ್ ಆದ ಮೊದಲನೇ ಸೀರಿಯಲ್ಗೆ ಸೌಂಡ್ ರೆಕಾರ್ಡಿಸ್ಟ್ ನಾನು. ಅದೊಂದು ಮೈಲಿಗಲ್ ಥರ ಹಿಂಗೆಲ್ಲ ಮಾಡಿಕೊಂಡು ಬಂದ್ವಿ ಸರ್. ಸೌಂಡ್ ರೆಕಾರ್ಡಿಸ್ಟ್ ಆಗೋದು ಅದು ಪ್ರೀತಿ ಎಂಬ ಮಾಯೆ. ಪ್ರೀತಿ ಇಲ್ಲದ ಮೇಲೆ ಈ ಥರ ನಾವು ಕ್ಯಾಮ್ರಾ ಓನರ್ ಆದಮೇಲೆ ಎಲ್ಲ ಒಂದು ಲೆವೆಲ್ಗೆ ಚೆನ್ನಾಗೇ ಬಂತು ಸರ್. ಇವಾಗ ನಾನು ಸ್ವಂತ ಮನೆ ಮಾಡಿಕೊಂಡು ಆಫೀಸ್, ಮುಂಚೆ ಬಾಡಿಗೆ ಆಫೀಸಲ್ಲಿದ್ದೆ, ಇದೇ ಹೊಸಕೆರೆಯಿಂದನೆ ಒಂದು 3-4 ವರ್ಷ ಬಾಡಿಗೆ ಆಫೀಸಲ್ಲಿ ಮಾಡಿದೆ. ಮೊದಲು ಪಾರ್ಟ್ನರ್ಶಿಪ್ ಇದ್ದಾಗ ಅವ್ರ ಸ್ವಂತ ಬಿಲ್ಡಿಂಗ್ ಇತ್ತು, ಅಲ್ಲಿದ್ದೆ ಜಯನಗರದಲ್ಲಿ. ಆಮೇಲೆ ನಾನು ಬೇರೆ ಆಫೀಸ್ ಮಾಡಿಕೊಂಡು ಒಂದು 3-4 ಇಯರ್ಸ್ ಮಾಡಿದೆ. ಆಮೇಲೆ ಸ್ವಂತ ಜಾಗ ತೊಗೊಂಡು ಮಾವರೆಲ್ಲ ಫ್ಯಾಮಿಲಿಯವರೆಲ್ಲ ಸಪೋರ್ಟ್ ಮಾಡಿದ್ರು. ಸೊ ಮಾಡಿಕೊಂಡು ಮನೆ ಮಾಡಿಕೊಂಡು ಈಗ ಸ್ವಂತ ಆಫೀಸ್ ಮಾಡಿಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ ಸರ್. ಈಗ ಚೆನ್ನಾಗಿ ನಡೀತಾ ಇದೆ, ಹೊಸಕೆ ಹೇಳಿದ್ರೆ ಮನೆ ಮಾಡಿಕೊಂಡು ಆರಾಮಾಗಿದ್ದೀನಿ ಸರ್. ಎಲ್ಲೆಲ್ಲಿಗೆ ನಿಮ್ಮ ಕ್ಯಾಮ್ರಾಗಳು ಸರ್? ನಾವು TV ಸೀರಿಯಲ್ಸು, ಆ್ಯಡ್ಸು, ಕಾರ್ಪೊರೇಟ್ ಶೂಟ್ಸು, ಡಾಕ್ಯುಮೆಂಟ್ರೀಸು, ಶಾರ್ಟ್ ಫಿಲ್ಮ್ಸು, ಸಣ್ಣ ಪುಟ್ಟ ಮೂವಿಗಳು ಎಲ್ಲದಕ್ಕೂ ಕೊಡ್ತೀನಿ ಸರ್. ಸರ್ ಯಾವುದೇ ಫೀಲ್ಡ್ ತೊಗೊಂಡ್ರು ಕಾಂಪಿಟೇಷನ್ ಇಲ್ಲ ಅನ್ನೋ ಇಲ್ಲವೇ ಇಲ್ಲ. ಪ್ರತಿಯೊಂದರಲ್ಲೂ ಇದ್ದಿದ್ದೆ ಕಾಂಪಿಟೇಷನ್, ಆದರೆ ಅದೇ ಥರ ಇಲ್ಲೂ ಕಾಂಪಿಟೇಷನ್ ಇದೆ. ಸೊ ಪರವಾಗಿಲ್ಲ, ಮುಂಚೆ ಚೆನ್ನಾಗಿ ನಡೀತಾ ಇತ್ತು, ಇವಾಗ ಸ್ವಲ್ಪ ಕಾಂಪಿಟೇಷನ್ ಜಾಸ್ತಿ ಆಗಿದೆ, ಅದನ್ನು ತಕ್ಕಮಟ್ಟಿಗೆ ನಡ್ಕೊಂಡು ಹೋಗ್ತೀವಿ ಸರ್. ಆಮೇಲೆ ಇವಾಗ ನಾವು ಕ್ಯಾಮ್ರಾ ಓನರ್ ಆದಮೇಲೆ ಈಗ ಝೀಗೆ, ಕಲರ್ಸ್ಗೆ, ಸುವರ್ಣಗೆ, ಉದಿಯಾಗೆ ಎಲ್ಲ ಚಾನಲ್ಗಳಿಗೂ, ಅಂದರೆ ಈಗ ಅಂದರೆ ಚಾನಲ್ ಥ್ರೂ ಇಂದ ಅಲ್ಲ, ಕ್ಲೈಂಟ್ ನಮ್ಮ ನಾವು ಹೆಂಗೆ ಕ್ಲೈಂಟ್ಗಳ ಜೊತೆ ಇರ್ತೀವಿ ಅನ್ನೋದ್ರ ಮೇಲೆ ನಮ್ಗೆ ಗೊತ್ತಿರೋ ಸ್ನೇಹಿತರುಗಳು ಪ್ರೊಡಕ್ಷನ್ ಮಾಡಿದಾಗ ನಮಗೆ ಬುಕ್ಕಿಂಗ್ ಹೇಳ್ತಾರೆ. ಸೊ ಹಂಗಾಗಿ ಕ್ಯಾಮ್ರಾಗಳು ಕೊಡ್ತಾ ಇದ್ದೀನಿ ಸರ್. ಸರ್ ಈಗ ಅದೇ ಅವನು ಮತ್ತೆ ಶ್ರಾವಣಿ, ಗೌರಿ ಶಂಕರ, ರಾಧಿಕಾ, ಮೈನಾ, ಈ ಥರ ಸಾಕಷ್ಟು ಹಿಂಗೆ ನಡೀತಾ ಇದೆ ಸರ್. ಇದೆಲ್ಲ ಸೀರಿಯಲ್ ಹೋಗುವಂಥ ಲೆನ್ಸಸ್ಗಳು, ಇದು ಝೂಮ್ ಲೆನ್ಸು, ವೈಡ್ ಲೆನ್ಸು, ಬ್ಲಾಕ್ ಲೆನ್ಸು, ಈ ಥರ ಸೀರಿಯಲ್ಲು, ಸಿನಿಮಾ ಇದಕ್ಕೆಲ್ಲ ತಗೋತಾರೆ. CT3, HR, ಅಲೋರ, ಈ ಥರ ಲೆನ್ಸ್ಗಳು. ಸರ್ ಲೆನ್ಸ್ಗಳು ಇವೆಲ್ಲ ಲೆನ್ಸಸ್ಗಳು 50-130 ಅಂತ ಇವೆಲ್ಲ ಸೀರಿಯಲ್ಗೆ ಹೋಗ್ತವೆ. ಇದು 11-20 ಅಂತ,
ಇವೆಲ್ಲ ವೈಡ್ ಲೆನ್ಸ್ ಇದು, ಇವು ಬ್ಲ್ಯಾಕ್ ಲೆನ್ಸು, ಇದು ಅದು ಸಿ ಪಿ 3 ಸಿ ಪಿ 2 ಹೀಗೆ ಒಂದು ಐದಾರು ಕಿಟ್ ಇದೆ. ಸಿ ಪಿ 3 ಸಿ ಪಿ 2 ಲೆನ್ಸ್ಗಳಿದೆ ಸರ್, ಎಲ್ಲ ಲೆನ್ಸಸ್ಗಳು ಸುಮಾರು ಇದೆ, ಒಂದಷ್ಟು ಶೂಟಿಂಗ್ ಎಲ್ಲ ಹೋಗಿದೆ. ಇಲ್ಲೆಲ್ಲ ಏನಿದೆ ಸರ್? ಇದೆಲ್ಲ ಸರ್ ಸೀರಿಯಲ್ ಸೆಟಪ್ ಕೊಡು ಸರ್, ಸೀರಿಯಲ್ಗೆ ಹೋಗೋದಂತ ಸೆಟಪ್ ಕೊಡು ನಮ್ದು. ಹಾಂ ಎಲ್ಲ ಸೀರಿಯಲ್ ಸೆಟಪ್. ಇದು ಇದ್ರ ಲೆನ್ಸ್ಗಳಿರ್ತವೆ ಸಿ ಪಿ 3 ಅದು 70-200 ಝೂಮ್ ಲೆನ್ಸ್ ಸರ್, ಇದು 70-200 ಝೂಮ್ ಅಂತ ಇದು ಈ ಥರ ಝೂಮ್ ಇರುತ್ತೆ ಒಳಗಡೆ. ಅದು ಸಿ ಪಿ 3 ಬ್ಲ್ಯಾಕ್ ಲೆನ್ಸು. ಇವೆಲ್ಲ ಮಾನಿಟ್ರು, ಕ್ಯಾಮ್ರಾಗಳು, ಕ್ಯಾಮ್ರಾಗಳು, ಸ್ಟ್ಯಾಂಡ್ಗಳು, ಸ್ಟ್ಯಾಂಡ್ಗಳು. ಹ್ಞೂ ಈ ಥರ ಇದೆಲ್ಲ ಏನು ಸರ್ ಖಾಲಿ ಇದೆ? ಇವೆಲ್ಲ ಕ್ಯಾಮ್ರಾ ಶೂಟ್ಗಳಿಗೆ ಹೋಗಿದೆ ಸರ್, ಶೂಟಿಂಗ್ ಹೋಗಿದೆ. ಬರಬೇಕು. ಹಾಂ ಬಂದಮೇಲೆ ಎಲ್ಲ ಅಲ್ಲಲ್ಲೇ ಎಲ್ಲ ಕ್ಯಾಮ್ರಾ ಬಾಕ್ಸ್ಗೆ ಹಾಕ್ತಾರೆ. ಸೊ ಇದು ನಿಮ್ಮ ಆಫೀಸ್? ಆಫೀಸ್ ಸರ್. ಹ್ಞೂ ಸರ್. ಸೊ ಇಷ್ಟೆಲ್ಲ ನೀವು ಆಫೀಸ್ ಮಾಡ್ಕೊಂಡು ಸರ್, ಇಷ್ಟೆಲ್ಲ ಮನೆ ಎಲ್ಲ ಮೇಲೆ ಇದೆ, ಮನೆ ಮೇಲೆ ಮಾಡ್ಕೊಂಡಿದ್ದೀವಿ ಸರ್. ನೈಸ್ ನೈಸ್. ಇದು ನಿಮ್ಮ ಅಡ್ರೆಸ್ ಬಂದು ಇದು ಏನು? ಹೊಸಕೆರೆಹಳ್ಳಿ. ಹಾಂ ಹೊಸಕೆರೆಹಳ್ಳಿ 8-9. ಓಕೆ 8-9 ಸರ್. ಚೆನ್ನಾಗಿದೆ ಸರ್, ಚೆನ್ನಾಗಿದೆ. ಹಾಂ ಸರ್. ನಾವು ತುಂಬಾ ಅಂದ್ರೆ ತುಂಬಾ ಕಷ್ಟಪಟ್ಟುಕೊಂಡು ಈ ಲೆವೆಲ್ ಬಂದಿದ್ದೀವಿ. ಸೊ ಈ ನಮ್ಮ ಕಷ್ಟಗಳನ್ನು ಒಂದು ಬಿಂಬಿಸ್ಕೊಳ್ಳೋಕ್ಕೆ ಒಂದು ಪ್ಲಾಟ್ಫಾರ್ಮ್ ಇರಲಿಲ್ಲ. ಸೊ ನಮ್ಮ ಗಂಧದ ಗುಡಿ ಕ್ರಿಯೇಷನ್ಸ್ ಚಾನಲ್ ಕಡೆಯಿಂದ ನಮಗೆ ಆಗಿದ್ದ ಅನುಭವಗಳನ್ನು ಹಂಚ್ಕೊಳ್ಳೋಕೆ ಒಂದು ಒಳ್ಳೆ ವೇದಿಕೆ ಅಂತಲೇ ಹೇಳ್ಬೋದು. ಇದನ್ನ ನಿಜವಾಗ ತುಂಬ ಖುಷಿ ಆಗ್ತಾಯಿದೆ. ನಾವು ಬಂದಾಗ ಏನೂ ತಂದಿಲ್ಲ ಹಳ್ಳಿಯಿಂದ. ನಮ್ಮವ ಕೊಟ್ಟ 50 ರೂಪಾಯಿಂದ ಜೀವನ ಶುರು ಮಾಡಿದ್ದು. ಅಲ್ಲಿಂದ ಶುರುವಾಗಿ ಇವಾಗ ಈ ಮಟ್ಟಕ್ಕೆ ಬಂದಿದೆ. ಸೊ ಇವಾಗ ಎಲ್ಲ ನಮ್ಮ ಮಾವದಿರು ಎಲ್ಲರೂ ಎಲ್ಲ ಚೆನ್ನಾಗಿ, ಅವ್ರದ್ದು ಸಪೋರ್ಟು ತುಂಬ ಇದೆ. ಸೊ ಎಲ್ಲ ತಗೊಂಡು ಇವಾಗ ಚೆನ್ನಾಗಿದ್ದೀವಿ. ಬಟ್ ಬಿಗಿನಿಂಗ್ ಬಂದಾಗ ಏನೂ ಇಲ್ಲ ನಮಗೆ. ಭಾಳ ಕಷ್ಟದಲ್ಲಿ ಜೀವನ ಶುರು ಮಾಡಿದ್ದು. ಜೀವನ ಶುರು ಮಾಡೋದಲ್ಲ, ಇಲ್ಲಿ ನಿಲ್ಲದೇ ತುಂಬ ಕಷ್ಟ ಇತ್ತು. ಅಂಥ ಪರಿಸ್ಥಿತಿಯಲ್ಲಿ ನಾವು ಬಂದು ಸೌಂಡ್ ರೆಕಾರ್ಡಿಸ್ಟ್ ಆಗಿ, ಕ್ಯಾಮ್ರಾಮನ್ ಆಗಿ, ಕ್ಯಾಮ್ರಾ ಓನರ್ ಆಗಿ, ಇವಾಗ ಈಗ ನಂದೇ ಸ್ವಂತ ಜಾಗದಲ್ಲಿ ಕೂತ್ಕೊಂಡು ಮಾತಾಡುವಂಥ ಒಂದು ಭಾಗ್ಯ ಸಿಕ್ಕಿದೆ. ಈ ಒಂದು ಇದನ್ನು ಹಂಚ್ಕೊಳ್ಳೋಕ್ಕೆ ಗಂಧದ ಗುಡಿ ಕ್ರಿಯೇಷನ್ಸ್ ಚಾನಲ್ಗೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ಸ್ ಮಾಡಿ. ಒಳ್ಳೆಯದಾಗಲಿ ಸರ್.